ಹಲೋ ಫ್ರೆಂಡ್ಸ್, ಆಂಟಿ ಮನೆ ಅಡುಗೆಗೆ ಸ್ವಾಗತ. ಗುಡ್ ನೈಟ್. ನಿಮಗೆ ಚಿಕನ್ ಕೈಮಾ ಮಾಡೋದು ತೋರಿಸ್ಕೊಡ್ತೀನಿ. ಒಂದು 600 ಗ್ರಾಮ್ ಚಿಕನ್ ಇದೆ, ಬೋನ್ಲೆಸ್ಸು. ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದು ಮಿಕ್ಸಿಗೆ ಹಾಕ್ಕೊಬೇಕು. ಮಿಕ್ಸಿಗೆ ಇದು ಮತ್ತು ಕೈಮಾ ಸಾರಿಗೆ ತೆಂಗಿನಕಾಯಿ ಒಂದು ಅರ್ಧ ಹೋಳಲ್ಲ ಅರ್ಧ ತೆಂಗಿನಕಾಯಿ, ಒಂದು 9 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಒಂದು ಟೊಮೆಟೊ, ಬೆಳ್ಳುಳ್ಳಿ 1 ಗೆಡ್ಡೆ, 1 ಸ್ಪೂನ್ ಧನಿಯಾ ಪೌಡರು, ಮತ್ತು ಸೋಂಪು, ಜೀರಿಗೆ, ಚಕ್ಕೆ ಲವಂಗ, ಒಂದು 3 ಲವಂಗ, ಒಂಚೂರು ಚಕ್ಕೆ. ನಾವು ಜಾಸ್ತಿ ಚಕ್ಕೆ ಲವಂಗ ಯೂಸ್ ಮಾಡಲ್ಲ, ಯಾಕಂದರೆ ಗ್ಯಾಸ್ಟಿಕ್ಕು ಮಸಾಲ ಜಾಸ್ತಿ ಇರುತ್ತೆ, ಅದರಿಂದ ಯೂಸ್ ಮಾಡಲ್ಲ ಜಾಸ್ತಿ. ಸ್ವಲ್ಪ ಹುರ್ಗಡ್ಲೆ, ಒಂದು 1/4 ಸ್ಪೂನಷ್ಟು, ಅರ್ಧ ಸ್ಪೂನಷ್ಟು ಹುರ್ಗಡ್ಲೆ, ಮೆಣಸು, ಶುಂಠಿ, ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಇರಬೇಕು. ಕೊತ್ತಂಬರಿ ಸೊಪ್ಪು ಅದಕ್ಕೆ ಧನಿಯಾ ಪುಡಿ ಕಡಿಮೆ ಹಾಕ್ಕೊಂಡಿದ್ದೀನಿ. ಯಾವಾಗೂ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕೋ ಪದಾರ್ಥಕ್ಕೆ ಧನಿಯಾ ಪೌಡ್ರು ಕಡಿಮೆ ಹಾಕ್ಕೊಬೇಕು. ಅಂದರೆ ಇದು ಧನಿಯಾ ಇದು ಇರುತ್ತಲ್ಲ ಫ್ಲೇವರು, ಅದರಿಂದ. ಇವಾಗ ಇದೆಲ್ಲ ಹುರ್ಕೊಂಡು ನಾನು ರುಬ್ಕೊಳ್ತೀನಿ. ಮತ್ತು ಕೈಮಾ ಉಂಡೆಗೆ ಸಪ್ರೇಟ್ ಮಸಾಲ ಇಟ್ಕೊಂಡಿದ್ದೀನಿ, ಯಾಕಂದರೆ ಇದು ಸ್ವಲ್ಪ ತೆಳ್ಳಗಾಗ್ಬಿಟ್ರೆ ಉಂಡೆಗೆ ಸರಿ ಹೋಗಲ್ಲ. ಅದರಿಂದ ಒಂದು ಕಾಲು ತೆಂಗಿನಕಾಯಿ, ಮತ್ತು 5 ಹಸಿಮೆಣಸಿನ್ಕಾಯಿ, ಹುರ್ಗಡ್ಲೆ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಧನಿಯಾ ಪೌಡರು, 4-5 ಕಾಳು ಮೆಣಸು, ಸಾಲ್ಟ್ ಹಾಕ್ಕೊಬೇಕು, ಮತ್ತು ಅರಿಶಿನ ಪುಡಿ ಹಾಕ್ಕೊಬೇಕು. ಇದೆಲ್ಲ ಹಾಕ್ಕೊಂಡು ರುಬ್ಬಿಬಿಟ್ಟು ಆಮೇಲೆ ಕೈಮಾ ಅದು ಹಾಕಿ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಇವಾಗ ಇದು ಮಸಾಲ ಹುರ್ಕೊಳ್ತೀನಿ. ಈಗ ಇದು ಹುರ್ಕೊಂಡಿದ್ದೀನಿ. ನಾನು ಮಿಕ್ಸಿಗೆ ಮಸಾಲೆ ಎಲ್ಲ ಹಾಕ್ಕೊಂಡು ರುಬ್ಕೊಳ್ತೀನಿ. ನೋಡಿ, ಈಗ ಹುರ್ಕೊಂಡಿದ್ದೀನಿ. ಈಗ ಕೈಮಾ ಮಸಾಲ ಹಾಕಿ ರುಬ್ಕೊಂಡಿದ್ದೀನಿ ನಾನು, ಉಪ್ಪು ಎಲ್ಲ ಹಾಕಿ. ಅದಕ್ಕೆ ನಾನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ, ಮತ್ತು ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು 3 ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಒಂದಿಷ್ಟಿಷ್ಟು. ಇವಾಗ ಇದರಲ್ಲಿ ಹಾಕಿ ಕಲಿಸ್ತೀನಿ, ಕೈಮಾದಲ್ಲಿ ಹಾಕಿ ಕಲಿಸ್ತೀನಿ. ಈರುಳ್ಳಿ ಹಿಂಗೆ ಇದು ಮಾಡಿಕೊಂಡು ಕೈಮಾಗಿ ಚೆನ್ನಾಗಿ ಕಲಿಸ್ಕೊಳ್ತೀನಿ. ಈಗ ನಾನು ಒಗ್ಗರಣೆ ಹಾಕ್ಕೊಳ್ತೀನಿ. ಮಸಾಲ ಬೇಯ್ತಾ ಇರಲಿ. ಮಸಾಲೆಗೆ ಒಗ್ಗರಣೆ ಹಾಕ್ಕೊಳ್ತೀನಿ. ಇವಾಗ ಪಾತ್ರೆ ಕಾದಿದೆ, ಎಣ್ಣೆ ಹಾಕ್ಕೊಳ್ಳೋಣ. ಅಂದರೆ ಸ್ವಲ್ಪ ಎಣ್ಣೆ ಮುಂದೆನೇ ಹಾಕ್ಕೊಬೇಕು, ಸ್ವಲ್ಪ ಜಾಸ್ತಿನೇ, ಯಾಕಂದರೆ ಚಿಕನಲ್ಲಿ ಏನು ಕೊಬ್ಬಿರಲ್ಲ. ಎಣ್ಣೆ ಬಿಟ್ಕೊಬೇಕು ಮಸಾಲ ಚೆನ್ನಾಗಿ. ಅದರಿಂದ ಸ್ವಲ್ಪ 4-5 ಸ್ಪೂನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯಿಲಿ. ಈರುಳ್ಳಿ ಹಾಕ್ಕೊಳ್ತೀನಿ. ಪುದೀನ, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಕ್ಕೊಳ್ತೀನಿ. ಚೆನ್ನಾಗಿ ಸ್ವಲ್ಪ ರೋಸ್ಟ್ ಆಗಲಿ. ಈಗ ಇದು ಬೆಂದಿದೆ ಈರುಳ್ಳಿ ಎಲ್ಲನೂ ನಾವು ಮಸಾಲೆ ರುಬ್ಬಿಟ್ಕೊಂಡಿರೋದು ಹಾಕೋಣ. ಈಗ ಇದು ನೋಡಿ, ಈರುಳ್ಳಿ ಸೊಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು.
ಇವಾಗ ಇದು ನಾವು ಸ್ವಲ್ಪ ಸ್ವಲ್ಪ ಇಟ್ಕೊಂಡು ಹೀಗೆ ಉಂಡೆ ಕಟ್ಟಿಟ್ಕೊಳ್ಳೋಣ. ಹೀಗೆ ಉಂಡೆ ಕಟ್ಟಿಟ್ಕೊಳ್ಳೋಣ. ಮಸಾಲೆ ಚೆನ್ನಾಗಿ ಕುದಿ ಬಂದಮೇಲೆ ಹಾಕ್ಕೊಳ್ಳೋಣ. ನೋಡಿ ಈ ಥರ ಉಂಡೆ ಕಟ್ಟಿಟ್ಕೊಳ್ಳೋಣ. ನೋಡಿ ಇವಾಗ ನಾನು ಈ ಥರ ಎಲ್ಲ ಉಂಡೆಗಳು ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸಾರು ಕುದೀತಾ ಇದೆ, ಹಾಕ್ಕೊಳ್ಳೋಣ. ಸಾರು ಕುದೀತಾ ಇದೆ ನೋಡಿ. ನಾವು ಇವಾಗ ನಾನು ಆಲ್ರೆಡಿ ಒಂದುಂಡೆ ಹಾಕಿ ಟೆಸ್ಟ್ ಮಾಡಿದ್ದೀನಿ ನೋಡಿ, ಎಷ್ಟು ಕರೆಕ್ಟಾಗಿ ಬಂದಿದೆ. ಈಗ ನಾವು ಎಲ್ಲ ಉಂಡೆಗಳನ್ನು ಹಾಕ್ಕೊಳ್ಳೋಣ, ಹೀಗೆ ಬಿಟ್ಕೊಳ್ಳೋಣ. ನೋಡಿ ಈ ಥರ ಹಾಕ್ಕೊಂಡು ಎಲ್ಲ ಸೈಡಲ್ಲಿ ಈ ಥರ ಸರಿಸ್ಕೊಂಬಿಡಿ. ನೋಡಿ ಈ ಥರ ಎಲ್ಲ ಸರಿಸ್ಕೊಂಬಿಡಿ, ಒಂದ್ರ ಮೇಲೆ ಒಂದು ಕುತ್ಕೊಂಡ್ಬಿಡುತ್ತೆ. ಕೆಲವರು ಮೊಟ್ಟೆ ಎಲ್ಲ ಹಾಕಿ ಕೈಮಾ ಉಂಡೆಗೆ ಕಲಿಸ್ತಾರೆ. ನಾನೇನು ಮೊಟ್ಟೆ ಗಿಟ್ಟೆ ಏನು ಹಾಕಲ್ಲ. ಅಂದರೆ ಮಸಾಲ ಮಾತ್ರ ಸಪ್ರೇಟ್ ರುಬ್ಕೊಳ್ತೀನಿ. ಎಲ್ಲರೂ ಸ್ವಲ್ಪ ಮಸಾಲ ಸಾರಿಗೆ ರುಬ್ಕೊಳ್ಳೋದ್ರಲ್ಲೇ ಸ್ವಲ್ಪ ಎತ್ತಿಟ್ಕೊಂಬಿಟ್ಟು ಕೈಮಾಗ ಹಾಕ್ತಾರೆ. ನನಗೆ ಆ ಥರ ಇಷ್ಟ ಆಗಲ್ಲ. ಅದರಿಂದ ಸಪ್ರೇಟಾಗಿ ನಾನು ರುಬ್ಕೊತೀನಿ. ಇವಾಗ ಇದು ಚೆನ್ನಾಗಿ ಬೇಯಲಿ. ನೋಡಿ ಇವಾಗ ಸಾರು ಎಲ್ಲ ಬೆಂದರೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಕೈಮಾ ಉಂಡೆಗಳೆಲ್ಲ ಒಂದು ಹೊಡೆದಿಲ್ಲ, ಎಷ್ಟು ಚೆನ್ನಾಗಿದ್ದಾವೆ. ಚಪಾತಿಗೆ, ಮುದ್ದೆಗೆ, ಅನ್ನಕ್ಕೆ, ಎಲ್ಲದಕ್ಕೂ, ದೋಸೆಗೆ ಎಲ್ಲದಕ್ಕೂ ತಿನ್ಬೋದು. ನೀವು ಮಾಡಿ ನೋಡಿ ಫ್ರೆಂಡ್ಸ್. ಚಿಕನ್ ಕೈಮಾ ಇವಾಗ ರೆಡಿಯಾಗಿದೆ ನೋಡಿ, ಕರೆಕ್ಟಾಗಿದೆ. ಎಲ್ಲ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ ಟೇಸ್ಟ್ ಮಾಡಿ.